Hello, my dear students. Myself Vidyashree. I am Business Studies lecturer in Alpha Pre-University College, Krishna Rajanagar. This is my 6th video class. Chapter is Staffing. In the last video, you learnt merits and demerits of the external sources of recruitment and meaning of selection and definitions of the selection. So, what is the selection? Selection andre yenu? Selection is a process of identifying and choosing the best person out of the number of prospective candidates for a job. So simple agirbeku anta heldre, selection is a process of picking the best candidates from large pool number of candidates. The main aim is finding right people for the right job. In a definition, Dale Yoder mathe David and Robbins avara prakara yenu selection andre yenu ante heli nan last class alli tiliskottidini. In this class I am going to explain very important topic, process of selection. It's very important for the 8 marks. 8 marks ge idu thumba important question. So the important steps in the process of selections are as follows. The important steps in the process of selections are as follows. These are all steps. So ivella steps galagirodrinda neevu one by one nan yav riti bardidino ade riti neevu exam alli baribekagutte. So first steps in the selection process: preliminary screening, selection test. Selection test mainly classified into 5 categories. One is the intelligence test, aptitude test, personality test, trait or proficiency test, last one interest test. So ee test galanne nimge 4 marks ge kelthare. Briefly explain the test of selection ante heli. Selection test galu yav yavudide adanna yavudadru explain maadi ante heli 4 marks ge kelthare. Idu kuda thumba important. Next, employment interview. Interview mainly classified into 4 types. One is the stress interview, group interview, group interview also known as panel interview. Next, direct interview, indirect interview, reference and background checks, selection decision, medical examination, job offer and contract of the employment. So these are all important steps involved in the selection process. Let me now one by one. Firstly, preliminary screening. Yenu preliminary screening anta heladre, this is the first steps involved in the process of the selection. So illi yava reethi selection maartare, first procedure enu anta heladre, navu yenu application forms galna talpisirthivo aa applications form galna check maaduvantaddu. So you after receiving the application forms from the candidates, the application forms classified into 2 categories. One is the eligible application forms, another one is ineligible application forms. The preliminary screening helps to a manager eliminate unqualified or unit job seekers based on the what are the information provided in the application forms. So ivaga abhyarthigalu yenu application form na kalisirthara ondu samsthege, aa application forms na eradu group galagi vinganane maartare, ondu qualified application forms, innondu unqualified application forms. So modala kelasa managers to enu anta helidre, eliminate unqualified application forms. So yav yavdu naavu ಹೇಳಿರುವ ಡಾಕ್ಯುಮೆಂಟ್ಸ್ ಗಳನ್ನು ಯಾರ್ಯಾರು ಪ್ರೊವೈಡ್ ಮಾಡಿರೋದಿಲ್ವೋ, ಒಂದು ಸಂಸ್ಥೆ ಕೇಳಿರುವ ದಾಖಲಾಪತ್ರಗಳನ್ನು ಯಾವ ಯಾವ ಅಪ್ಲಿಕೇಶನ್ ಫಾರ್ಮ್ಸ್ ಗಳು ಹೊಂದಿರೋದಿಲ್ವೋ ಅಂತ ಅಪ್ಲಿಕೇಶನ್ ಫಾರ್ಮ್ಸ್ ಗಳನ್ನು ಏನು ಮಾಡ್ತಾರೆ, ರಿಜೆಕ್ಟ್ ಅನ್ನ ಮಾಡುವಂತದ್ದು. ಆನ್ ದ ಬೇಸಿಸ್ ಆಫ್ ವಾಟ್ ಆರ್ ದಿ ಇನ್ಫಾರ್ಮೇಶನ್ ಪ್ರೊವೈಡೆಡ್ ಬೈ ದ ಅಪ್ಲಿಕೇಶನ್ ಫಾರ್ಮ್ಸ್. ದ ಪ್ರಿಲಿಮಿನರಿ ಸ್ಕ್ರೀನಿಂಗ್ ಹೆಲ್ಪ್ಸ್ ದ ಮ್ಯಾನೇಜರ್ ಎಲಿಮಿನೇಟ್ ಅನ್ಕ್ವಾಲಿಫೈಡ್ ಅಪ್ಲಿಕೇಶನ್ ಫಾರ್ಮ್ಸ್ or job seekers based on the what are the information provided in the application forms. So preliminary interview helps to reject the misfits of forms.
misfits of the forms which did not appear in the application forms. So yava yava applications kale illi unqualified application forms kale irutho aa ella application forms kalanna eliminate madodu ee process ina mukhya uddesha. So eliminate maduvanta avakasha yarigirudu managers. So yen helutte anta helidre first process, the application forms mainly classified into two categories. One is the eligible application forms and ineligible application forms. After receiving the application forms from the candidates, the applications should be classified into two categories. One is the qualified application forms and unqualified, athava eligible application forms or ineligible application forms. The preliminary screening helps the manager eliminate the unqualified job seekers on the basis of what are the informations provided in the application forms. So preliminary interview helps to the misfits the reasons then which did not appear in the application forms. Next, selection test. So this is also important. So ee 5 points alli yavudadru 4 explain anna maadi antheli nimge exams alli kelvantadu for a 4 marks. सेलेक्शन टेस्ट ऐन सेलेक्शन टेस्ट अंत आय्के परीक्षे अंत केव परीक्षे कईगढ़ सो यू आ परीक्षे इंटेलिजेंस टेस्ट एप्टिट्यूड टेस्ट पर्सनालिटी टेस्ट ट्रेड और प्रोफिशिएंसी टेस्ट एंड इंटरेस्ट टेस्ट फर्स्ट लेट मी नो व्हाट इज द मीनिंग ऑफ टेस्ट एंड एम्प्लॉयमेंट टेस्ट इज ए मेकानिज्म एंड employment test is a mechanism that attempt to measures the certain characteristics of an individuals or candidates. So selection test na yenike martare anta helidre abhyarthiyu yava yava lakshanagalanna olagondidane annudanna measure madodike सेलेक्षन टेस्ट अन्नबेकागुत्ते व्यक्तियल्ली याव याव गुणलक्षणगळिदे अंत हेळि तिळिदुकोळ्ळुवुदक्के सेलेक्षन टेस्ट अन्न कैगोळ्ळबेकागुत्ते. सो इट मीन्स एन एम्प्लॉयमेंट टेस्ट इज ए मेकानिज्म दट अटेम्प्ट टू मेजर्स द सर्टेन क्यारक्टरिस्टिक्स ऑफ एन इंडिविजुअल्स और अप्लिकेंट्स. सो दीज क्यारक्टरिस्टिक्स रेंज फ्रम aptitude test agirbodu, intelligence test agirbodu, personality test agirbodu, trade or interest test agirbodu. So these are all some types of the selection test. So it means artha agideyalla selection test test galanna enuk maartare anta helidre obba vyaktiyalliruva athava abhyarthiyalliruvantaha buddhivantike agirbodu, avanalliruvanta gnanagalagirbodu, kaushalyagalagirbodu, athava aa vyaktiyalliruvanta nadavalikegalagirbodu, aa vyaktiyalliruvanta gunalakshanagalagirbodu, ee ella gunalakshanagalanna measure maadodike find out maadodike kelavondu test galanna kaigolbekagutte. So it means an employment test is a mechanism that attempt to know the or measures the certain characteristics of an individuals. First one, intelligence test. Buddhivantike parikshe ante heli kariyuvantadu yenu intelligence test anta helidre intelligence test one of the tool of selection. Intelligent test is an one of the tool of the selection. It is used to judge the mental capability and mental ability of an applicant to understand the given situation and making the decision. So intelligent test ana enu martivi anta helidre oppa abhyarthi elliruvantaha mental ability matte मेंटल कैपेबिलिटी मनोज्ञान अथवा मेंटल कैपेसिटी आगिरबू मेंटल एबिलिटी आगिरबू. सो मत यी निर्धार कईगढ़ कैपेसिटी अंत तक ना इंटेलिजेंस टेस्टन. सो इंटेलिजेंट टेस्ट इट इस वन आफ् द टूल आफ् सेलेक्शन. इट इस यूज्ड टू नो द मेंटल एबिलिटी एंड मेंटल कैपेबिलिटी of an applicant to understand to given the situation and making decision. Next, aptitude test. Aptitude test anta helidre eno it is
one of the tool of the selection test. It is used to know the potential. It is one of the tool of the selection test. It is used to know the potential which the individual has for learning new skills. So, abhyarthiyalli yenadaru vasa jnana mattu kaushalyagalanna ಕಲಿಯುವುದಕ್ಕೆ ಆ ವ್ಯಕ್ತಿಯಲ್ಲಿ ಆಸಕ್ತಿ ಇದೆಯಾ, ಆ ವ್ಯಕ್ತಿಗೆ ಸಾಮರ್ಥ್ಯ ಇದೆಯಾ ಅಂತೇಳಿ ತಿಳ್ಕೊಳ್ಳೋದಕ್ಕೆ ನಾವು ಆಪ್ಟಿಟ್ಯೂಡ್ ಟೆಸ್ಟನ್ನು ಒಂದು ಸಂಸ್ಥೆ ಕೈಗೊಳ್ಳಬೇಕಾಗುತ್ತೆ. ಸೊ ಒಬ್ಬ ಅಭ್ಯರ್ಥಿಯು ಏನನ್ನಾದರೂ ಹೊಸದನ್ನು ಕಲಿಯೋದಕ್ಕೆ, ಹೊಸ ಲರ್ನಿಂಗ್ ನ್ಯೂ ಸ್ಕಿಲ್ಸ್ ಹೊಸದನ್ನು ಕಲಿಯೋದಕ್ಕೆ ಆ ವ್ಯಕ್ತಿಯಲ್ಲಿ ಎಷ್ಟು ಸಾಮರ್ಥ್ಯ ಇದೆ ಅಂತೇಳಿ ತಿಳ್ಕೊಳ್ಳೋದಕ್ಕೆ ಆಪ್ಟಿಟ್ಯೂಡ್ ಟೆಸ್ಟನ್ನು ಮಾಡಬೇಕಾಗುತ್ತೆ. ಸೊ ಆಪ್ಟಿಟ್ಯೂಡ್ ಟೆಸ್ಟ್ ಮೀನ್ಸ್ ಇಟ್ ಈಸ್ ಒನ್ ಆಫ್ ದ ಟೂಲ್ ಆಫ್ ದ ಸೆಲೆಕ್ಷನ್. ಇಟ್ ಈಸ್ ಯೂಸ್ಡ್ ಟು ನೋ ದ ಪೊಟೆನ್ಷಿಯಲ್ ವಿಚ್ ದ ಇಂಡಿವಿಜುವಲ್ಸ್ ಹ್ಯಾಸ್ ಫಾರ್ ಲರ್ನಿಂಗ್ ನ್ಯೂ ಸ್ಕಿಲ್ಸ್. ಸೊ ಒಬ್ಬ ಅಭ್ಯರ್ಥಿಯು ಏನನ್ನಾದರೂ ಹೊಸದನ್ನು ಕಲಿಯೋದಕ್ಕೆ ಆ ವ್ಯಕ್ತಿಯಲ್ಲಿ ಎಷ್ಟು ಸಾಮರ್ಥ್ಯ ಇದೆ ಅಂತೇಳಿ ತಿಳ್ಕೊಳ್ಳೋದಕ್ಕೆ ನಾವು ಆಪ್ಟಿಟ್ಯೂಡ್ ಟೆಸ್ಟನ್ನು ಮಾಡಬೇಕಾಗುತ್ತೆ. ನೆಕ್ಸ್ಟ್ ಪರ್ಸ್ನಾಲಿಟಿ ಟೆಸ್ಟ್, ವ್ಯಕ್ತಿತ್ವ ಪರೀಕ್ಷೆ ಅಂತೇಳಿ ಕರೆಯುವಂಥದ್ದು. ಇಟ್ ಈಸ್ ಒನ್ ಆಫ್ ದ ಮೋಸ್ಟ್ ಎಫೆಕ್ಟಿವ್ ಟೂಲ್ ಆಫ್ ಸೆಲೆಕ್ಷನ್ ಟೆಸ್ಟ್. ಇಟ್ ಈಸ್ ಒನ್ ಆಫ್ ದ ಮೋಸ್ಟ್ ಎಫೆಕ್ಟಿವ್ ಟೂಲ್ ಆಫ್ ದ ಸೆಲೆಕ್ಷನ್ ಟೆಸ್ಟ್ ವೇರ್ ಓವರ್ಆಲ್ ಪರ್ಸ್ನಾಲಿಟಿ ಆಫ್ ಆನ್ ಇಂಡಿವಿಜುವಲ್. ಸೊ ಇದು ಒಬ್ಬ ವ್ಯಕ್ತಿಯ ಸಂಪೂರ್ಣ ವ್ಯಕ್ತಿತ್ವವನ್ನು ತಿಳಿದುಕೊಳ್ಳೋದಕ್ಕೆ ಮಾಡುವಂತಹ ಒಂದು ಟೆಸ್ಟ್ ಆಗಿರುವಂಥದ್ದು. ಸೊ ಪರ್ಸ್ನಾಲಿಟಿ ಟೆಸ್ಟ್ ಕ್ಲೋಸ್ ಟು ಈ ಪರ್ಸನ್ ಎಮೋಷನ್, ಪರ್ಸನ್ ರಿಯಾಕ್ಷನ್, ಮೆಚುರಿಟಿ ಆ್ಯಂಡ್ ವ್ಯಾಲ್ಯೂ ಸಿಸ್ಟಮ್ ಎಕ್ಸೆಟ್ರಾ. ಸೊ ಒಬ್ಬ ವ್ಯಕ್ತಿಯಲ್ಲಿರುವಂತಹ ಹಾವ ಭಾವಗಳಾಗಿರ್ಬೋದು ಅಥವಾ ಆ ವ್ಯಕ್ತಿಯಲ್ಲಿರುವಂತಹ ನಡವಳಿಕೆ ಆಗಿರ್ಬೋದು, ಅವನ ರಿಯಾಕ್ಷನ್ಸ್ ಪ್ರತಿಕ್ರಿಯೆ ಆಗಿರ್ಬೋದು ಏನು ಅಂತ ಹೇಳಿ ತಿಳ್ಕೊಳ್ಳೋದಕ್ಕೆ ನಾವು ಪರ್ಸ್ನಾಲಿಟಿ ಟೆಸ್ಟನ್ನು ಮಾಡಬೇಕಾಗುತ್ತೆ. ಸೊ ಇಟ್ ಈಸ್ ವೆರಿ ವೆರಿ ಡಿಫಿಕಲ್ಟ್ ಟು ಡಿಸೈನ್ ಆ್ಯಂಡ್ ಇಂಪ್ಲಿಮೆಂಟ್. ಸೊ ಒಬ್ಬ ವ್ಯಕ್ತಿಯಲ್ಲಿರುವಂತಹ ವ್ಯಕ್ತಿತ್ವವನ್ನು ತಿಳಿದುಕೊಳ್ಳುವುದು ತುಂಬ ಕಷ್ಟಕರವಾಗಿರುವಂಥದ್ದು. ಸೊ ಪರ್ಸ್ನಾಲಿಟಿ ಟೆಸ್ಟ್ ಏನಿರುತ್ತೆ ಅಂತ ಹೇಳಿದ್ರೆ, ಪರ್ಸ್ನಾಲಿಟಿ ಟೆಸ್ಟ್ ಇಟ್ ಈಸ್ ಒನ್ ಆಫ್ ದ ಮೋಸ್ಟ್ ಎಫೆಕ್ಟಿವ್ ಟೂಲ್ ಆಫ್ ದ ಸೆಲೆಕ್ಷನ್ ಟೆಸ್ಟ್ ವೇರ್ ಓವರ್ಆಲ್ ಪರ್ಸ್ನಾಲಿಟಿ ಆಫ್ ಆ್ಯನ್ ಇಂಡಿವಿಜುವಲ್. ಒಬ್ಬ ವ್ಯಕ್ತಿಯ ಸಂಪೂರ್ಣ ವ್ಯಕ್ತಿತ್ವವನ್ನು ತಿಳಿದುಕೊಳ್ಳೋದಕ್ಕೆ ಮಾಡುವಂಥ ಟೆಸ್ಟು ಪರ್ಸ್ನಾಲಿಟಿ ಟೆಸ್ಟ್. ಸೊ ಆ ವ್ಯಕ್ತಿಯ ಹಾವಭಾವ ಆಗಿರ್ಬೋದು, ಆ ವ್ಯಕ್ತಿಯ ಎಮೋಷನ್ ಆಗಿರ್ಬೋದು, ರಿಯಾಕ್ಷನ್ ಆಗಿರ್ಬೋದು, ಮೆಚುರಿಟಿ ಆಗಿರ್ಬೋದು ಮತ್ತು ವ್ಯಾಲ್ಯೂ ಸಿಸ್ಟಮ್ ಏನಿದೆ ಅಂತೇಳಿ ತಿಳ್ಕೊಳ್ಳೋದಕ್ಕೆ ನಾವು ಪರ್ಸ್ನಾಲಿಟಿ ಟೆಸ್ಟನ್ನು ಮಾಡಬೇಕಾಗುತ್ತೆ. ಸೊ ಪರ್ಸ್ನಾಲಿಟಿ ಟೆಸ್ಟ್ ಇಟ್ ಈಸ್ ವೆರಿ ಡಿಫಿಕಲ್ಟ್ ಟು ಇಂಪ್ಲಿಮೆಂಟ್ ಆ್ಯಂಡ್ ಡಿಸೈನ್. ನೆಕ್ಸ್ಟ್ ಟ್ರೇಡ್ ಆರ್ ಪ್ರೊಫಿಷಿಯನ್ಸಿ ಟೆಸ್ಟ್. ಏನು ಟ್ರೇಡ್ ಟೆಸ್ಟ್ ಅಂತ ಹೇಳಿದ್ರೆ, ದೀಸ್ ಟೆಸ್ಟ್ ಮೆಷರ್ಸ್ ದ ಎಕ್ಸಿಸ್ಟಿಂಗ್ ಸ್ಕಿಲ್ಸ್ ಆಫ್ ದ ಇಂಡಿವಿಜುವಲ್. ಏನಕ್ಕೆ ಬೇಕು ಅಂತ ಹೇಳಿದ್ರೆ, ಈ ಟೆಸ್ಟು ಪ್ರೆಸೆಂಟ್ ಆ ವ್ಯಕ್ತಿ, ಆ ಅಭ್ಯರ್ಥಿ ಯಾವ ಯಾವ ಸ್ಕಿಲ್ಸ್ ಮತ್ತು ನಾಲೆಡ್ಜನ್ನು ಹೊಂದಿದ್ದಾನೆ ಅಂತೇಳಿ ಮೆಷರ್ ಮಾಡೋದಕ್ಕೆ ಟ್ರೇಡ್ ಟೆಸ್ಟನ್ನು ಮಾಡಬೇಕಾಗುತ್ತೆ. ಪ್ರೆಸೆಂಟ್ ಅಸ್ತಿತ್ವದಲ್ಲಿರುವಂತಹ ಸ್ಕಿಲ್ಸ್ ಮತ್ತು ನಾಲೆಡ್ಜನ್ನು ಮೆಷರ್ ಮಾಡೋದಕ್ಕೆ ದ ಆರ್ಗ್ಯಾನೈಜೇಷನ್ಸ್ ಕಂಡಕ್ಟ್ ಟ್ರೇಡ್ ಟೆಸ್ಟ್ ಆರ್ ಪ್ರೊಫಿಷಿಯನ್ಸಿ ಟೆಸ್ಟ್. ದೀಸ್ ಟೂಲ್ಸ್ ಹೆಲ್ಪ್ಸ್ ಟು ಮೆಷರ್ಸ್ ದ ಎಕ್ಸಿಸ್ಟಿಂಗ್ ಸ್ಕಿಲ್ಸ್ ಆಫ್ ಆ್ಯನ್ ಇಂಡಿವಿಜುವಲ್ಸ್. ದೇ ಆರ್ ಮೆಷರ್ಸ್ ದ ಲೆವೆಲ್ ಆಫ್ ನಾಲೆಡ್ಜ್ ಆ್ಯಂಡ್ ಪ್ರೊಫಿಷಿಯನ್ಸಿ ಇನ್ ದ ಏರಿಯಾ ಆಫ್ ಟೆಕ್ನಿಕಲ್ ಆ್ಯಂಡ್ ಪ್ರೊಫೆಷನಲ್ ಟ್ರೈನಿಂಗ್. ಸೊ ಒಂದು ವೃತ್ತಿ ಮತ್ತು ತರಬೇತಿ ಅಥವಾ ತಾಂತ್ರಿಕ ತರಬೇತಿಯಲ್ಲಿ ಆ ವ್ಯಕ್ತಿಗೆ ಇರುವಂತಹ ಸ್ಕಿಲ್ಸ್, ಜ್ಞಾನ ಮತ್ತು ಕೌಶಲ್ಯಗಳನ್ನು ತಿಳಿದುಕೊಳ್ಳೋದಕ್ಕೆ ಈ ಟೆಸ್ಟನ್ನು ಮಾಡಬೇಕಾಗುತ್ತೆ. ಸೊ ಟ್ರೇಡ್ ಟೆಸ್ಟ್ ಇಟ್ ಈಸ್ ಯೂಸ್ಡ್ ಟು ಮೆಷರ್ಸ್ ದ ಎಕ್ಸಿಸ್ಟಿಂಗ್ ಸ್ಕಿಲ್ಸ್ ಆಫ್ ದ ಇಂಡಿವಿಜುವಲ್ಸ್. ದೇ ಮೆಷರ್ಸ್ ದ ಲೆವೆಲ್ ಆಫ್ ನಾಲೆಡ್ಜ್ ಆ್ಯಂಡ್ ಪ್ರೊಫಿಷಿಯನ್ಸಿ ಇನ್ ದ ಏರಿಯಾ ಆಫ್ ಪ್ರೊಫೆಷನ್ಸ್ ಆ್ಯಂಡ್ ಟೆಕ್ನಿಕಲ್ ಟ್ರೈನಿಂಗ್. ಸೊ ಏನಕ್ಕೆ ಬೇಕು ಅಂತ ಹೇಳಿದ್ರೆ, ಟ್ರೇಡ್ ಟೆಸ್ಟ್ ಈಗ ಪ್ರೆಸೆಂಟ್ ಒಬ್ಬ ಅಭ್ಯರ್ಥಿ ತನ್ನಲ್ಲಿ ಅಸ್ತಿತ್ವದಲ್ಲಿರುವಂತಹ ಸ್ಕಿಲ್ಸ್ ಮತ್ತು ನಾಲೆಡ್ಜ್, ಜ್ಞಾನ ಮತ್ತು ಕೌಶಲ್ಯಗಳನ್ನು ಅಳತೆ ಮಾಡೋದಕ್ಕೆ ಈ ಟೆಸ್ಟನ್ನು ಮಾಡಬೇಕಾಗುತ್ತೆ. ಅದರಲ್ಲೂ ಎಸ್ಪೆಷಲಿ ವೃತ್ತಿ ಮತ್ತು ಟೆಕ್ನಿಕಲ್, ತಾಂತ್ರಿಕ ಮತ್ತು ಪ್ರೊಫೆಷನಲ್ ವೃತ್ತಿಪರದಲ್ಲಿ ಅವನ ಸ್ಕಿಲ್ಸ್ ಮತ್ತು ನಾಲೆಡ್ಜ್ ಏನಿದೆ ಅಂತೇಳಿ ಕಂಡುಹಿಡಿಯೋದಕ್ಕೆ ಟ್ರೇಡ್ ಟೆಸ್ಟನ್ನು ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇಂಟರೆಸ್ಟ್
ಟೆಸ್ಟ್ ಆಸಕ್ತಿಯ ಪರೀಕ್ಷೆಗಳು ಸೊ ಇದೇನಕ್ಕೆ ಬೇಕು ಅಂತ ಹೇಳಿದ್ರೆ ಇಟ್ ಈಸ್ ದಿ ಟೆಸ್ಟ್ ಫೈಂಡ್ ಔಟ್ ದ ಕ್ಯಾಂಡಿಡೇಟ್ಸ್ ಲೈಕ್ಸ್ ಆ್ಯಂಡ್ ಡಿಸ್ಲೈಕ್ಸ್ ಸೊ ದಿಸ್ ಈಸ್ ಟೆಸ್ಟ್ ಇಟ್ ಈಸ್ ಯೂಸ್ಡ್ ಫಾರ್ ಟು ನೋ ದ ಕ್ಯಾಂಡಿಡೇಟ್ ಲೈಕ್ಸ್ ಆ್ಯಂಡ್ ಡಿಸ್ಲೈಕ್ಸ್ ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಉದ್ಯೋಗದಲ್ಲಿ ಇರುವಂತಹ ಆಸಕ್ತಿಗೂ ಮತ್ತು ಇನ್ನೊಂದು ಉದ್ಯೋಗದಲ್ಲಿ ಇರುವಂಥ ಆಸಕ್ತಿಗೂ ಏನಿರುತ್ತೆ ಡಿಫರೆನ್ಸಸ್ ಇರುವಂಥದ್ದು ಸೊ ಇಟ್ ಈಸ್ ಎ ಹೆಲ್ಪ್ಸ್ ಟು ಫೈಂಡ್ ಔಟ್ ದ ಕ್ಯಾಂಡಿಡೇಟ್ ಲೈಕ್ಸ್ ಆ್ಯಂಡ್ ಡಿಸ್ಲೈಕ್ಸ್ ಇಟ್ ಈಸ್ ಹೆಲ್ಪ್ಸ್ ಟು ರೆಕ್ರೂಟ್ ಅಂಡರ್ಸ್ಟ್ಯಾಂಡ್ ವೆದರ್ ದ ಕ್ಯಾಂಡಿಡೇಟ್ ವಿಲ್ ಬಿ ಸೂಟಬಲ್ ಫಾರ್ ದ ಜಾಬ್ ಆರ್ ನಾಟ್ ಸೊ ಇಲ್ಲಿ ವ್ಯಕ್ತಿಗೆ ನಾವು ಕೊಡುವಂತಹ ಕೆಲಸದಲ್ಲಿ ಆಸಕ್ತಿ ಇದೆಯೋ ಅಥವಾ ಆಸಕ್ತಿ ಇಲ್ಲವೋ ಅಂತೇಳಿ ತಿಳ್ಕೊಳ್ಳೋದಕ್ಕೆ ನಾವು ಇಂಟರೆಸ್ಟ್ ಟೆಸ್ಟನ್ನು ಮಾಡಬೇಕಾಗುತ್ತೆ ಪ್ರತಿಯೊಬ್ಬ ಉದ್ಯೋಗಿಗೂ ತನ್ನ ಉದ್ಯೋಗಕ್ಕಿಂತ ಬೇರೆ ಉದ್ಯೋಗದ ಮೇಲೆ ಆಸಕ್ತಿ ಅನ್ನೋದು ಇದ್ದೇ ಇರುವಂಥದ್ದು ಸೊ ಅದಕ್ಕಾಗಿ ಆದ ಕಾರಣ ಉದ್ಯೋಗದಾತನು ಉದ್ಯೋಗಿಗೆ ನಾವು ಕೊಡುವಂತಹ ಕೆಲಸದಲ್ಲಿ ಆ ವ್ಯಕ್ತಿಗೆ ಇಂಟ್ರೆಸ್ಟ್ ಇದೆಯಾ ಇಲ್ವಾ ಅಂತೇಳಿ ತಿಳ್ಕೊಳ್ಳೋದಕ್ಕೆ ಇಂಟ್ರೆಸ್ಟ್ ಟೆಸ್ಟನ್ನು ಕಂಡಕ್ಟ್ ಮಾಡಬೇಕಾಗುತ್ತೆ ಸೊ ದೀಸ್ ಆರ್ ಸಮ್ ಇಂಪಾರ್ಟೆಂಟ್ ಟೆಸ್ಟ್ ಇನ್ ದ ಸೆಲೆಕ್ಷನ್ ಪ್ರೋಸೆಸ್ ಫಸ್ಟ್ ಒನ್ ಟು ನೋ ದ ಮೆಂಟಲ್ ಎಬಿಲಿಟಿ ಆ್ಯಂಡ್ ಮೆಂಟಲ್ ಕೇಪಬಿಲಿಟಿ ಆಫ್ ಆರ್ ಇಂಡಿವಿಜುವಲ್ ಸೊ ಅವನ ಮೆಂಟಲ್ ಎಬಿಲಿಟಿ ಮತ್ತು ಮೆಂಟಲ್ ಕೇಪಬಿಲಿಟಿನ ಅಳತೆ ಮಾಡೋದಕ್ಕೆ ಇಂಟೆಲಿಜೆಂಟ್ ಟೆಸ್ಟನ್ನು ಮಾಡಬೇಕಾಗುತ್ತೆ ಇನ್ನು ಆ್ಯಪ್ಟಿಟ್ಯೂಡ್ ಟೆಸ್ಟ್ ಏನಕ್ಕೆ ಅಂತ ಹೇಳಿದ್ರೆ ಅಭ್ಯರ್ಥಿಗೆ ಏನನ್ನಾದರೂ ಹೊಸದನ್ನು ಕಲಿಯೋದಕ್ಕೆ ಅವನಿಗೆ ಆಸಕ್ತಿ ಇದೆಯಾ ಅಂತೇಳಿ ತಿಳ್ಕೊಳ್ಳೋದಕ್ಕೆ ಮಾಡಬೇಕಾಗುತ್ತೆ ಇನ್ನು ಪರ್ಸ್ನಾಲಿಟಿ ಟೆಸ್ಟ್ ಟು ನೋ ದ ರಿಯಾಕ್ಷನ್ ಎಮೋಷನ್ಸ್ ಮೆಚುರಿಟಿ ಆ್ಯಂಡ್ ವ್ಯಾಲ್ಯೂ ಸಿಸ್ಟಮ್ಸ್ ಆಫ್ ದ ಇಂಡಿವಿಜುವಲ್ಸ್ ನೆಕ್ಸ್ಟ್ ಟ್ರೇಡ್ ಪ್ರೊಫಿಷಿಯನ್ಸಿ ಇಟ್ ಈಸ್ ಹೆಲ್ಪ್ಸ್ ಟು ಮೆಷರ್ಸ್ ದ ಎಕ್ಸಿಸ್ಟಿಂಗ್ ಸ್ಕಿಲ್ಸ್ ಆಫ್ ಆ್ಯನ್ ಇಂಡಿವಿಜುವಲ್ಸ್ ಅಸ್ತಿತ್ವದಲ್ಲಿ ಅವರಲ್ಲಿ ಪ್ರೆಸೆಂಟ್ ಯಾವ ರೀತಿಯ ಸ್ಕಿಲ್ಸ್ ನಾಲೆಡ್ಜ್ ಇದೆ ಅಂತೇಳಿ ಮೆಷರ್ ಮಾಡೋದಕ್ಕೆ ಈ ಟೆಸ್ಟನ್ನು ಮಾಡಬೇಕಾಗುತ್ತೆ ಇನ್ನು ಇಂಟ್ರೆಸ್ಟ್ ಟೆಸ್ಟ್ ಸೊ ಇಟ್ ಈಸ್ ಟೆಸ್ಟ್ ಟು ಫೈಂಡ್ ಔಟ್ ದ ಕ್ಯಾಂಡಿಡೇಟ್ ಲೈಕ್ಸ್ ಆ್ಯಂಡ್ ಡಿಸ್ಲೈಕ್ಸ್ ಇಟ್ ಈಸ್ ಹೆಲ್ಪ್ಸ್ ಟು ರೆಕ್ರೂಟ್ ಟು ಅಂಡರ್ಸ್ಟ್ಯಾಂಡ್ ದ ವೆದರ್ ದ ಕ್ಯಾಂಡಿಡೇಟ್ ವಿಲ್ ಬಿ ಸೂಟಬಲ್ ಫಾರ್ ದ ಜಾಬ್ ಆರ್ ನಾಟ್ ನೆಕ್ಸ್ಟ್ ಎಂಪ್ಲಾಯ್ಮೆಂಟ್ ಇಂಟರ್ವ್ಯೂ ಏನು ಎಂಪ್ಲಾಯ್ಮೆಂಟ್ ಇಂಟರ್ವ್ಯೂ ಅಂದರೆ ಏನು ಫಸ್ಟ್ ಆಫ್ ಆಲ್ ಸಂಭಾಷಣೆ ಅಂತೇಳಿ ಕರೆಯುವಂಥದ್ದು ವಾಟ್ ಈಸ್ ದ ಇಂಟರ್ವ್ಯೂ ಇಂಟರ್ವ್ಯೂ ಈಸ್ ಎ ಫಾರ್ಮಲ್ ಮೀಟಿಂಗ್ ಇನ್ ಎ ಪರ್ಸನ್ ಇಂಟರ್ವ್ಯೂ ಈಸ್ ಎ ಫಾರ್ಮಲ್ ಮೀಟಿಂಗ್ ಇನ್ ಪರ್ಸನ್ ಇನ್ ಡೆಪ್ತ್ ಕಾನ್ವರ್ಸೇಷನ್ ಕಂಡಕ್ಟೆಡ್ ಟು ಇವ್ಯಾಲ್ಯುಯೇಟ್ ದ ಅಪ್ಲಿಕೆಂಟ್ಸ್ ಸೂಟಬಲ್ ಫಾರ್ ದ ಜಾಬ್ ಸೊ ಸಂದರ್ಶನವು ಔಪಚಾರಿಕವಾಗಿರುವಂಥದ್ದು ಸೊ ಅರ್ಜಿದಾರನ ಯೋಗ್ಯತೆಯನ್ನು ಮೌಲ್ಯಮಾಪನ ಮಾಡಲು ಇರುವಂತಹ ಒಂದು ಆಳವಾದ ಸಂಭಾಷಣೆಗೆ ನಾವು ಇಂಟರ್ವ್ಯೂ ಅಂತೇಳಿ ಕರೆಯುವಂಥದ್ದು ಸೊ ಇಂಟರ್ವ್ಯೂ ಈಸ್ ಎ ಫಾರ್ಮಲ್ ಮೀಟಿಂಗ್ ಇನ್ ಎ ಪರ್ಸನ್ ಇನ್ ಡೆಪ್ತ್ ಕಾನ್ವರ್ಸೇಷನ್ ಕಂಡಕ್ಟೆಡ್ ಟು ಇವ್ಯಾಲ್ಯುಯೇಟ್ ದ ಅಪ್ಲಿಕೇಂಟ್ಸ್ ಸೂಟಬಿಲಿಟಿ ಫಾರ್ ದ ಜಾಬ್ ಸೊ ಸಂದರ್ಶನವು ಇಂಟರ್ವ್ಯೂ ಅಂತ ಹೇಳಿದ್ರೆ ಸಂದರ್ಶನವು ಔಪಚಾರಿಕವಾಗಿದ್ದು ಅರ್ಜಿದಾರರ ಯೋಗ್ಯತೆಯನ್ನು ಮೌಲ್ಯಮಾಪನ ಮಾಡುವಂಥ ಒಂದು ಆಳವಾದ ಸಂಭಾಷಣೆಗೆ ನಾವು ಇಂಟರ್ವ್ಯೂ ಅಂತೇಳಿ ಕರೆಯುವಂಥದ್ದು ದೆನ್ ಪಾರ್ಟೀಸ್ ಇನ್ ದ ಇಂಟರ್ವ್ಯೂ ಸೊ ಇಂಟರ್ವ್ಯೂನಲ್ಲಿ ಯಾವ್ಯಾವ ಪಾರ್ಟೀಸ್ ಇರ್ತಾರೆ ದೇರ್ ಆರ್ ಟೂ ಪಾರ್ಟೀಸ್ ಇನ್ ದ ಇಂಟರ್ವ್ಯೂ ಒನ್ ಈಸ್ ದ ಇಂಟರ್ವ್ಯೂವರ್ ಆ್ಯಂಡ್ ಇಂಟರ್ವ್ಯೂವಿ two persons is there one is the interviewer and interviewee who is the interviewer interviewer andre yaru so the person who asking questions to the someone so yaru questions galna keltaro avarna now interviewer anteli kariyuvantadu who is the interviewee the person who answering questions ಫಾರ್ ದ ಜಾಬ್ ಸೊ ಯಾರು ಕೆಲಸಕ್ಕಾಗಿ ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುತ್ತಾರೋ ಅಂಥವ್ರನ್ನ ನಾವು ಇಂಟರ್ವ್ಯೂವಿ ಅಂಥೇಳಿ ಕರೆಯುತ್ತೇವೆ ಸೊ ಇಂಟರ್ವ್ಯೂನಲ್ಲಿ ಟೂ ಪಾರ್ಟೀಸ್ ಬರ್ತಾರೆ ಒಂದು ಇಂಟರ್ವ್ಯೂವರ್ ಆ್ಯಂಡ್ ಇಂಟರ್ವ್ಯೂವಿ ಇಂಟರ್ವ್ಯೂವರ್ ಅಂತ ಹೇಳಿದ್ರೆ ದ ಪರ್ಸನ್ ಹೂ ಆಸ್ಕ್ ದ ಕ್ವಶನ್ಸ್ ಟು ದ ಸಮ್ವಾನ್ ಯಾರು ಪ್ರಶ್ನೆಗಳನ್ನು ಕೇಳುತ್ತಾರೋ ಅವ್ರನ್ನ ನಾವು ಇಂಟರ್ವ್ಯೂವರ್ ಅಂತೇಳಿ ಕರಿತೀವಿ ಇಂಟರ್ವ್ಯೂವಿ ಅಂತ ಹೇಳಿದ್ರೆ ದ ಪರ್ಸನ್ ಹೂ ಆನ್ಸರ್ ದ ಕ್ವಶನ್ಸ್ ಫಾರ್ ಎ ಪರ್ಟಿಕ್ಯುಲರ್ ಜಾಬ್ ಯಾರು ಪ್ರಶ್ನೆಗಳಿಗೆ ಉತ್ತರಗಳನ್ನು ಹೇಳುತ್ತಾರೋ ಅಂಥ ವ್ಯಕ್ತಿಗಳನ್ನು ನಾವು ಇಂಟರ್ವ್ಯೂವಿ ಅಂತೇಳಿ ಕನ್ಸಿಡರ್ ಮಾಡ್ತೀವಿ ನೆಕ್ಸ್ಟ್ ಟೈಪ್ಸ್ ಆಫ್ ಇಂಟರ್ವ್ಯೂ ಸ್ಟ್ರೆಸ್ ಇಂಟರ್ವ್ಯೂ ಗ್ರೂಪ್ ಇಂಟರ್ವ್ಯೂ ಆರ್ ಪ್ಯಾನಲ್ ಇಂಟರ್ವ್ಯೂ ನೆಕ್ಸ್ಟ್ ಡೈರೆಕ್ಟ್ ಇಂಟರ್ವ್ಯೂ ಇನ್ಡೈರೆಕ್ಟ್ ಇಂಟರ್ವ್ಯೂ ಲೆಟ್ ಮೀ ನಾವು ಒನ್ ಬೈ ಒನ್
ಸ್ಟ್ರೆಸ್ ಇಂಟರ್ವ್ಯೂ ಅಂದರೆ ಏನು? ಇಟ್ ಈಸ್ ಎ ಮೆಥಡ್ ಆಫ್ ಇಂಟರ್ವ್ಯೂ ವೇರ್ ದ ಇಂಟರ್ವ್ಯೂವರ್ ಕ್ರಿಯೇಟ್ಸ್ ಎ ಸ್ಟ್ರೆಸ್ ಸಿಚುವೇಶನ್ ಬೈ ಆಸ್ಕಿಂಗ್ ಅನ್ಕಂಫರ್ಟಬಲ್ ಆರ್ ಇರಿಟೇಟಿಂಗ್ ಕ್ವೆಶನ್ಸ್ ಟು ದ ಕ್ಯಾಂಡಿಡೇಟ್ ಟು ಸೀ ದ ಅಪ್ಲಿಕೇಂಟ್ಸ್ ರಿಯಾಕ್ಷನ್ ಅಂಡರ್ ದ ಪ್ರೆಷರ್. ಸೊ ಇಲ್ಲಿ ನೇಮೇ ಐಡೆಂಟಿಫೈ ಮಾಡ್ತದೆ ಸ್ಟ್ರೆಸ್ ಇಂಟರ್ವ್ಯೂ ಅಂತ ಹೇಳಿದೆ. ಸೊ ಇಲ್ಲಿ ಇಂಟರ್ವ್ಯೂವರ್ ಅಂತ ಹೇಳಿದ್ರೆ ಪ್ರಶ್ನೆಯನ್ನು ಕೇಳುವ ವ್ಯಕ್ತಿ ಕೆಲವೊಂದು ಅನ್ಕಂಫರ್ಟಬಲ್ ಕ್ವೆಶನ್ಸ್ಗಳಾಗಿರ್ಬೋದು ಅಥವಾ ಇರಿಟೇಟಿಂಗ್ ಕ್ವೆಶನ್ಸ್ಗಳನ್ನ ಕೇಳುವಂಥದ್ದು. ಸೊ ಏನಕ್ಕೆ ಅಂತ ಹೇಳಿದ್ರೆ ಇಂಟರ್ವ್ಯೂವಿನ ಒಂದು ಅವನ ರಿಯಾಕ್ಷನನ್ನು ತಿಳ್ಕೊಳ್ಳೋದಕ್ಕೆ ಈ ರೀತಿ ಕ್ವೆಶನ್ಸ್ಗಳನ್ನ ಕೇಳುವಂಥದ್ದು. ಇಂಥದ್ದನ್ನು ನಾವು ಸ್ಟ್ರೆಸ್ ಇಂಟರ್ವ್ಯೂ ಅಂತೇಳಿ ಕರೆಯುತ್ತೇವೆ. ಸೊ ಸ್ಟ್ರೆಸ್ ಇಂಟರ್ವ್ಯೂ ಅಂತ ಹೇಳಿದ್ರೆ ಇಟ್ ಈಸ್ ಎ ಮೆಥಡ್ ಆಫ್ ಇಂಟರ್ವ್ಯೂ ವೇರ್ ದ ಇಂಟರ್ವ್ಯೂವರ್ ಕ್ರಿಯೇಟ್ಸ್ ಎ ಸ್ಟ್ರೆಸ್ ಸಿಚುವೇಶನ್ ಬೈ ಆಸ್ಕಿಂಗ್ ದ ಸಮ್ ಅನ್ಕಂಫರ್ಟಬಲ್ ಆ್ಯಂಡ್ ಇರಿಟೇಟಿಂಗ್ ಕ್ವೆಶನ್ಸ್ ಟು ದ ಅಪ್ಲಿಕೆಂಟ್ಸ್ ಟು ನೋ ದ ರಿಯಾಕ್ಷನ್ಸ್ ಆಫ್ ದ ಇಂಟರ್ವ್ಯೂವೀ. ನೆಕ್ಸ್ಟ್ ಗ್ರೂಪ್ ಇಂಟರ್ವ್ಯೂ. ಗ್ರೂಪ್ ಇಂಟರ್ವ್ಯೂ ಆಲ್ಸೋ ನೌನ್ ಆಸ್ ಪ್ಯಾನಲ್ ಇಂಟರ್ವ್ಯೂ. ಏನು ಗ್ರೂಪ್ ಇಂಟರ್ವ್ಯೂ ಅಥವಾ ಪ್ಯಾನಲ್ ಇಂಟರ್ವ್ಯೂ ಅಂತ ಹೇಳಿದ್ರೆ ಗ್ರೂಪ್ ಅಂದರೆ ಏನು? ಗುಂಪಿನ ಸಂದರ್ಶನ ಅಂತೇಳಿ ಕರೆಯುವಂಥದ್ದು. ಸೊ ಹಾಗಾದರೆ ಇಲ್ಲಿ ಯಾವ ರೀತಿ ಇಂಟರ್ವ್ಯೂವರ್ ಇಂಟರ್ವ್ಯೂವಿನ ಕ್ವೆಶನ್ಸ್ ಕೇಳ್ತಾರೆ? ಸೊ ಇಲ್ಲಿ ಇಂಟರ್ವ್ಯೂವರ್ ಒಬ್ಬ ವ್ಯಕ್ತಿ ಮಾತ್ರ ಇರುವಂಥದ್ದು. ಇಂಟರ್ವ್ಯೂವರ್ ಅಂತ ಹೇಳಿದ್ರೆ ಗ್ರೂಪ್ ಆಫ್ ದ ಪೀಪಲ್ ಕ್ವೆಶನ್ಸ್ಗಳಿಗೆ ಆನ್ಸರನ್ನು ಮಾಡುವಂಥದ್ದು. ಸೊ ವೇರ್ ದ ಅಪ್ಲಿಕೆಂಟ್ಸ್ ಆನ್ಸರ್ ದ ಕ್ವೆಶನ್ ಫ್ರಮ್ ಎ ಗ್ರೂಪ್ ಆಫ್ ದ ಪೀಪಲ್. ಸೊ ಒಟ್ಟಿಗೆ ಒಂದು ಗುಂಪಿನಲ್ಲಿ 5 ಅಥವಾ 10 ಮಂದಿಯನ್ನು ಕೂಡಿಸಿ ಇಂಟರ್ವ್ಯೂಗಳು ಏನು ಮಾಡ್ತಾರೆ, ಕ್ವೆಶನ್ಸನ್ನು ಕೇಳುವಂಥದ್ದು. ಇಲ್ಲಿ ಆನ್ಸರು ಆನ್ ದ ಬೇಸಿಸ್ ಆಫ್ ಗ್ರೂಪ್ ಆಫ್ ದ ಪೀಪಲ್. ಸೊ ಗ್ರೂಪ್ ಇಂಟರ್ವ್ಯೂ ಈಸ್ ಆಲ್ಸೋ ನೌನ್ ಆಸ್ ಪ್ಯಾನಲ್ ಇಂಟರ್ವ್ಯೂ ವೇರ್ ದ ಅಪ್ಲಿಕೆಂಟ್ಸ್ ಆನ್ಸರ್ಸ್ ಫ್ರಮ್ ಗ್ರೂಪ್ ಆಫ್ ದ ಪೀಪಲ್. ಸೊ ಇಲ್ಲಿ ಪ್ರಶ್ನೆಗಳಿಗೆ ಉತ್ತರ ಯಾವ ರೀತಿ ಬರುತ್ತೆ ಅಂತ ಹೇಳಿದ್ರೆ ಎಲ್ಲರ ಒಟ್ಟಿಗೆ ಗುಂಪಿನ ಸದಸ್ಯರು ಎಷ್ಟು ಇರ್ತಾರೆ ಆ ಎಲ್ಲರೂ ಒಟ್ಟಿಗೆ ಸೇರಿ ಉತ್ತರವನ್ನು ಹೇಳುವಂಥದ್ದು. ಸೊ ಗ್ರೂಪ್ ಇಂಟರ್ವ್ಯೂ ಮೀನ್ಸ್ ವೇರ್ ದ ಅಪ್ಲಿಕೆಂಟ್ಸ್ ಆನ್ಸರ್ ದ ಕ್ವೆಶನ್ಸ್ ಫ್ರಮ್ ದ ಗ್ರೂಪ್ ಆಫ್ ದ ಪೀಪಲ್. ಇಟ್ ಈಸ್ ಎ ಕಂಡಕ್ಟೆಡ್ ಬೈ ಹೋಲ್ ಗ್ರೂಪ್ ಆಫ್ ದ ಪೀಪಲ್. ಸೊ ಗ್ರೂಪ್ ಇಂಟರ್ವ್ಯೂ ಈಸ್ ಕಂಡಕ್ಟೆಡ್ ಬೈ ದ ಹೋಲ್ ಗ್ರೂಪ್ ಆಫ್ ದ ಪೀಪಲ್. ನೆಕ್ಸ್ಟ್ ಡೈರೆಕ್ಟ್ ಇಂಟರ್ವ್ಯೂ. ಏನು ಡೈರೆಕ್ಟ್ ಇಂಟರ್ವ್ಯೂ ಅಂತ ಹೇಳಿದ್ರೆ ನೇರ ಸಂದರ್ಶನ ಅಂತೇಳಿ ಕರೆಯುವಂಥದ್ದು. ಸೊ ಇಟ್ ಈಸ್ ಎ ಮೆಥಡ್ ಆಫ್ ಇಂಟರ್ವ್ಯೂ. ಇಟ್ ಈಸ್ ಎ ಒನ್ ಆಫ್ ದ ಮೆಥಡ್ ಆಫ್ ಇಂಟರ್ವ್ಯೂ ವೇರ್ ದ ಕ್ವೆಶನ್ಸ್ ಆರ್ ಡೈರೆಕ್ಟ್ಲಿ ಆಸ್ಕ್ಡ್ ಟು ದ ಅಪ್ಲಿಕೆಂಟ್ಸ್ ಅಬೌಟ್ ಹಿಸ್ ಐಡೆಂಟಿಟಿ ಸ್ಕಿಲ್ಸ್ ಕ್ವಾಲಿಫಿಕೇಷನ್ ಆ್ಯಂಡ್ ಎಕ್ಸ್ಪೀರಿಯನ್ಸ್. ಇಲ್ಲಿ ಇಂಟರ್ವ್ಯೂವರು ಇಂಟರ್ವ್ಯೂವಿಗೆ ಅಂತ ಹೇಳಿದ್ರೆ ಉದ್ಯೋಗವನ್ನು ನೀಡುವಂತಹ ವ್ಯಕ್ತಿಯು ಕೆಲವೊಂದು ನೇರವಾದ ಪ್ರಶ್ನೆಗಳನ್ನು ಕೇಳುವಂಥದ್ದು. ಸೊ ಆ ಪ್ರಶ್ನೆಗಳು ರಿಲೇಟೆಡ್ ಆದ ಆ ವ್ಯಕ್ತಿಗೆ ರಿಲೇಟೆಡ್ ಆಗಿರುವಂಥದ್ದು, ಆ ವ್ಯಕ್ತಿಗೆ ಇಂಟರ್ವ್ಯೂವಿಗೆ ರಿಲೇಟೆಡ್ ಆಗಿರುವಂಥದ್ದು. ಅವನ ಐಡೆಂಟಿಟಿ ಆಗಿರ್ಬೋದು, ಅವನ ವ್ಯಕ್ತಿಯಲ್ಲಿರುವಂಥ ಸ್ಕಿಲ್ಸ್ಗಳಾಗಿರ್ಬೋದು, ಅವನ ಕ್ವಾಲಿಫಿಕೇಷನ್ ಆಗಿರ್ಬೋದು, ಮತ್ತು ಎಕ್ಸ್ಪೀರಿಯನ್ಸ್ಗಳ ಬಗ್ಗೆ ಕೇಳುವಂತಹ ಒಂದು ಸಂದರ್ಶನಕ್ಕೆ ನಾವು ಡೈರೆಕ್ಟ್ ಇಂಟರ್ವ್ಯೂ ಅಂತೇಳಿ ಕರಿತೀವಿ. ಸೊ ಇಟ್ ಈಸ್ ಎ ಮೆಥಡ್ ಆಫ್ ಇಂಟರ್ವ್ಯೂ ವೇರ್ ದ ಕ್ವೆಶನ್ಸ್ ಆರ್ ಡೈರೆಕ್ಟ್ಲಿ ಆಸ್ಕ್ ಟು ದ ಇಂಡಿವಿಜುವಲ್. ಸೊ ಇಟ್ ಈಸ್ ರಿಲೇಟೆಡ್ ವಿತ್ ಐಡೆಂಟಿಟಿ ಸ್ಕಿಲ್ಸ್ ಕ್ವಾಲಿಫಿಕೇಷನ್ ಆ್ಯಂಡ್ ಎಕ್ಸ್ಪೀರಿಯನ್ಸ್ ಎಕ್ಸೆಟ್ರಾ. ನೆಕ್ಸ್ಟ್ ಇನ್ಡೈರೆಕ್ಟ್ ಇಂಟರ್ವ್ಯೂ ಪರೋಕ್ಷ ಸಂದರ್ಶನ. ಇದು ಪ್ರತ್ಯಕ್ಷ ಸಂದರ್ಶನ ಆದರೆ ಇದು ಪರೋಕ್ಷ ಸಂದರ್ಶನ. ಹಾಗಂದ್ರೆ ಏನು? ಇಟ್ ಈಸ್ ಎ ಮೆಥಡ್ ಆಫ್ ಇಂಟರ್ವ್ಯೂ. ಇಟ್ ಈಸ್ ಒನ್ ಆಫ್ ದ ಮೆಥಡ್ ಆಫ್ ಇಂಟರ್ವ್ಯೂ ವೇರ್ ದ ಅಪ್ಲಿಕೆಂಟ್ ಈಸ್ ಅಲೌಡ್ ಟು ಎಕ್ಸ್ಪ್ರೆಸ್ ಹಿಸ್ ವ್ಯೂ ಆ್ಯಂಡ್ ದ ಇಂಟರ್ವ್ಯೂವರ್ ಲಿಸನ್ ಟು ಹಿಮ್ ಕೇರ್ಫುಲಿ ವಿತೌಟ್ ಡಿಸ್ಟರ್ಬಿಂಗ್ ಹಿಮ್ ಆರ್ ಆಸ್ಕಿಂಗ್ ಎನಿ ಕ್ವೆಶನ್. ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಇಂಟರ್ವ್ಯೂವಿ ಏನು ಮಾಡ್ತಾನೆ ಅಂತ ಹೇಳಿದ್ರೆ ತನ್ನ ವ್ಯೂಸ್ಗಳು ಏನಿದೆ ಅದನ್ನು ಆ ವ್ಯಕ್ತಿ ಎಕ್ಸ್ಪ್ರೆಸ್ ಮಾಡ್ತಾ ಹೋಗ್ತಾನೆ. ಆದರೆ ಇಂಟರ್ವ್ಯೂವರು ಯಾವುದೇ ರೀತಿಯ ಮಧ್ಯದಲ್ಲಿ ಕ್ವೆಶನ್ಸ್ಗಳನ್ನ ಕೇಳೋದಾಗಿರ್ಬೋದು ಅಥವಾ ಆ ವ್ಯಕ್ತಿಗೆ ಡಿಸ್ಟರ್ಬ್ ಮಾಡೋದಾಗಿರ್ಬೋದು ಮಾಡೋದಿಲ್ಲ. ಸೊ ಇಲ್ಲಿ ಈ ಇಂಟರ್ವ್ಯೂವಿ ತನ್ನದೇ ಆದಂತಹ ವ್ಯೂಸ್ಗಳನ್ನ ಎಕ್ಸ್ಪ್ರೆಸ್ ಮಾಡ್ತಾ ಹೋಗ್ತಾನೆ. ಆದರೆ ಇಲ್ಲಿ
ಇಂಟರ್ವ್ಯೂವರ್ ಯಾವುದೇ ರೀತಿಯ ಮಧ್ಯದಲ್ಲಿ ಪ್ರಶ್ನೆಗಳನ್ನು ಕೇಳೋದಾಗಿರ್ಬೋದು ಅಥವಾ ಅವನ ವ್ಯೂಗಳನ್ನು ಎಕ್ಸ್ಪ್ರೆಸ್ ಮಾಡಬೇಕಾದ್ರೆ ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಆಗುವಂತಹ ಕೆಲಸವನ್ನು ನಿರ್ವಹಿಸೋದಿಲ್ಲ. ಸೊ ಇಂಡೈರೆಕ್ಟ್ ಇಂಟರ್ವ್ಯೂ ಮೀನ್ಸ್ ಹಿಯರ್ ದ ಅಪ್ಲಿಕೆಂಟ್ಸ್ ಈಸ್ ಅಲೌಡ್ ಟು ಎಕ್ಸ್ಪ್ರೆಸ್ ದೇಯರ್ ವ್ಯೂ. ದ ಇಂಟರ್ವ್ಯೂವರ್ ಲಿಸನ್ ಟು ಕೇರ್ಫುಲಿ without disturbing him or asking any questions. So these are some important types of the interviews. Next, references and background checks. ಏನು ಶಿಫಾರಸು ಮತ್ತು ಹಿನ್ನೆಲೆಯನ್ನು ಚೆಕ್ ಮಾಡುವಂಥದ್ದು. ಸೊ ಏನಾಗಂತ ಹೇಳಿದ್ರೆ ರೆಫರೆನ್ಸ್ ಆ್ಯಂಡ್ ಬ್ಯಾಕ್ಗ್ರೌಂಡ್ ಚೆಕ್ಸ್ ಅಂತ ಹೇಳಿದ್ರೆ many employers request name, address, telephone number of references for the purpose of verifying the information and gaining additional information of an applicant. For example, ಇವಾಗ ನಮ್ಮ ಕಾಲೇಜ್ಗೇ ನೀವು ಅಪ್ಲಿಕೇಶನ್ ಫಾರ್ಮನ್ನು ಸೆಂಡ್ ಮಾಡಿರ್ತೀರಾ, ಕೊಟ್ಟಿರ್ತೀರ. ಸೊ ಆ ಅಪ್ಲಿಕೇಶನ್ ಫಾರ್ಮ್ಸಲ್ಲಿ ಕೆಲವೊಂದು ಇನ್ಫಾರ್ಮೇಷನ್ಸ್ಗಳನ್ನ ಮಾತ್ರ ಮೆನ್ಷನ್ ಮಾಡಿರ್ತೀರ, ಕೆಲವೊಂದನ್ನು ಹಾಗೆ ಬಿಟ್ಟಿರ್ತೀರ. ಸೊ ಆ ಇನ್ಫಾರ್ಮೇಷನ್ಸ್ಗಳನ್ನ ಪಡ್ಕೊಳ್ಳೋದಕ್ಕೆ ಎಂಪ್ಲಾಯರ್ ಏನು ಮಾಡ್ತಾರೆ, ನಿಮ್ಮಲ್ಲಿ ಇರುವಂತಹ ನಿಮ್ಮ ಟೆಲಿಫೋನ್ ನಂಬರ್ ಆಗಿರ್ಬೋದು, ನಿಮ್ಮ ನೇಮ್ಗಳಾಗಿರ್ಬೋದು ಅಥವಾ ಇನ್ನು ಅಡ್ರೆಸ್ ಆಗಿರ್ಬೋದು, ಸೊ ಈ ಇನ್ಫಾರ್ಮೇಷನ್ಸ್ಗಳನ್ನ ಪಡ್ಕೊಳ್ಳೋದಕ್ಕೆ ಅಡಿಷನಲ್ ಇನ್ಫಾರ್ಮೇಷನ್ಸ್ಗಳನ್ನ ಪಡ್ಕೊಳ್ಳೋದಕ್ಕೆ references and background checks ಅಂತೇಳಿ ಕರೆಯುವಂಥದ್ದು. Many employers request names, address and telephone number for the purpose of verifying information and gaining additional information of an individual. ಇಲ್ಲಿ ಅಭ್ಯರ್ಥಿಯ ಕೆಲವೊಂದು ಅಡಿಷನಲ್ ಇನ್ಫಾರ್ಮೇಷನ್ಸ್ಗಳನ್ನ ಪಡ್ಕೊಳ್ಳೋದಕ್ಕೆ ಏನು ಮಾಡ್ತಾರೆ, ಅವನ ನೇಮ್ ಆಗಿರ್ಬೋದು, ಟೆಲಿಫೋನ್ ನಂಬರ್ ಆಗಿರ್ಬೋದು ಅಥವಾ ಅಡ್ರೆಸ್ ಆಗಿರ್ಬೋದು, ಈ ಅಡ್ರೆಸ್ಗಳನ್ನ ಕೇಳಿ ತಿಳ್ಕೊಬೇಕಾಗುತ್ತೆ. ಫಾರ್ ದ ಪರ್ಪಸಸ್ ಆಫ್ ಗೇನಿಂಗ್ ಅಡಿಷನಲ್ ಇನ್ಫಾರ್ಮೇಷನ್ಸ್ ಆ್ಯಂಡ್ ವೆರಿಫೈಯಿಂಗ್ ದ ಇನ್ಫಾರ್ಮೇಷನ್ಸ್. ನೀವೇನು ಫಿಲ್ ಮಾಡಿರ್ತೀರೋ ಅಪ್ಲಿಕೇಶನ್ ಫಾರ್ಮ್ನಲ್ಲಿ ಆ ಅಪ್ಲಿಕೇಶನ್ನ ಮಾಹಿತಿಗಳನ್ನು ವೆರಿಫೈ ಮಾಡೋದಕ್ಕೆ ನಿಮಗೆ ರೆಫರೆನ್ಸಸನ್ನು ಕೇಳುವಂಥದ್ದು. ಸೊ ಮೆನಿ ಎಂಪ್ಲಾಯರ್ಸ್ ರಿಕ್ವೈರ್ಡ್ ನೇಮ್ಸ್, ಅಡ್ರೆಸ್, ಟೆಲಿಫೋನ್ ನಂಬರ್ of references for the purpose of verifying the information and gaining additional information and applicants. Next, selection decision. ಆಯ್ಕೆಯ ನಿರ್ಧಾರಗಳನ್ನು ಮಾಡುವಂಥದ್ದು. ಸೊ ಸೆಲೆಕ್ಷನ್ ಡಿಸಿಷನ್ಸ್ ಏನು ಹೇಳುತ್ತೆ, ದ ಫೈನಲ್ ಡಿಸಿಷನ್ಸ್, ಇಟ್ ಈಸ್ ದ ಫೈನಲ್ ಡಿಸಿಷನ್ಸ್ ಆಫ್ಟರ್ ಬಿಫೋರ್ ದ ಹಿ ಪಾಸ್ಡ್ ಟೆಸ್ಟ್, ಇಂಟರ್ವ್ಯೂ ಆ್ಯಂಡ್ ರೆಫರೆನ್ಸಸ್ ಆ್ಯಂಡ್ ಬ್ಯಾಕ್ಗ್ರೌಂಡ್ ಚೆಕ್. ದ ಫೈನಲ್ ಡಿಸಿಷನ್ಸ್ ಆ್ಯಸ್ ಟು ಬಿ ಮೇಡ್ ಆಫ್ಟರ್ ಪಾಸ್ ದ ಕ್ಯಾಂಡಿಡೇಟ್ ಆಫ್ಟರ್ ಪಾಸ್ ದ ಟೆಸ್ಟ್, ಇಂಟರ್ವ್ಯೂ ಆ್ಯಂಡ್ ರೆಫರೆನ್ಸಸ್. ದ ನೆಕ್ಸ್ಟ್ ಇಂಪಾರ್ಟೆಂಟ್ ಸ್ಟೆಪ್ಸ್ ಇನ್ ದ ಸೆಲೆಕ್ಷನ್ ಪ್ರೋಸೆಸ್ ಈಸ್ ಸೆಲೆಕ್ಷನ್ ಡಿಸಿಷನ್. ಇಟ್ ಈಸ್ ಮೇಡ್ ಬೈ ದ ಮ್ಯಾನೇಜರ್ಸ್ ಆಫ್ ದ ಆರ್ಗ್ಯಾನಿಜೇಷನ್. ಸೊ ಇಟ್ ಈಸ್ ಜನರಲಿ ಕನ್ಸಿಡರ್ಡ್ ಇನ್ ದ ಫೈನಲ್ ಸೆಲೆಕ್ಷನ್. ಸೊ ಯಾವ ಅಭ್ಯರ್ಥಿಗಳು ಟೆಸ್ಟ್ಗಳಲ್ಲಿ ಮತ್ತು ಇಂಟರ್ವ್ಯೂಗಳಲ್ಲಿ ಮತ್ತು ರೆಫರೆನ್ಸ್ ಮತ್ತು ಬ್ಯಾಕ್ಗ್ರೌಂಡ್ ಚೆಕ್ ಅಲ್ಲಿ ಯಾರು ವ್ಯಕ್ತಿ ಪಾಸ್ ಆಗಿರ್ತಾನೋ ಆ ವ್ಯಕ್ತಿಗಳನ್ನು ಆಯ್ಕೆ ಮಾಡುವಂತಹ ನಿರ್ಧಾರಗಳನ್ನು ಕೈಗೊಳ್ಳುವುದು ಈ ಸೆಲೆಕ್ಷನ್ ಡಿಸಿಷನ್ನಲ್ಲಿ. ಯಾರು ಸೆಲೆಕ್ಷನ್ ಡಿಸಿಷನ್ಸ್ನ ಮಾಡುವಂಥದ್ದು, ದ ಮ್ಯಾನೇಜರ್ಸ್ ಆಫ್ ದ ಆರ್ಗ್ಯಾನೈಜೇಷನ್ಸ್. ದ ಫೈನಲ್ ಡಿಸಿಷನ್ಸ್ ಈಸ್ ಮೇಡ್ ಫ್ರಮ್ ಎಮೋಂಗ್ ದ ಕ್ಯಾಂಡಿಡೇಟ್ಸ್ ಹೂ ಆರ್ ಪಾಸ್ಡ್ ಇನ್ ದ ಟೆಸ್ಟ್, ಇಂಟರ್ವ್ಯೂ ಆ್ಯಂಡ್ ರೆಫರೆನ್ಸಸ್. ದ ಮ್ಯಾನೇಜರ್ಸ್ ಹ್ಯಾಸ್ ಟು ಡಿಸೈಡ್ ಜನರಲ್ಲಿ ಕನ್ಸಿಡರ್ಡ್ ಇನ್ ದ ಫೈನಲ್ ಡಿಸಿಷನ್. ನೆಕ್ಸ್ಟ್ ಮೆಡಿಕಲ್ ಎಕ್ಸಾಮಿನೇಷನ್. ಏನು ಮೆಡಿಕಲ್ ಎಕ್ಸಾಮಿನೇಷನ್ ಅಂತ ಹೇಳಿದ್ರೆ, ಕೆಲವೊಂದು ವೈದ್ಯಕೀಯ ಪರೀಕ್ಷೆಗಳಿಗೆ ಒಳಗಾಗುವುದು. ಯಾರು, ಯಾವ ಅಭ್ಯರ್ಥಿಯು ಈ ಮೇಲ್ಕಂಡ ಟೆಸ್ಟ್ಗಳಲ್ಲಾಗಿರ್ಬೋದು, ಇಂಟರ್ವ್ಯೂನಲ್ಲಾಗಿರ್ಬೋದು, ರೆಫರೆನ್ಸಸ್ಸಲ್ಲಾಗಿರ್ಬೋದು ಮತ್ತು ಸೆಲೆಕ್ಷನ್ ಡಿಸಿಷನಲ್ಲಿ ಯಾವ ವ್ಯಕ್ತಿ ಆಯ್ಕೆ ಆಗಿರ್ತಾನೋ ಆ ವ್ಯಕ್ತಿ ನೆಕ್ಸ್ಟ್ ಅಂಡರ್ಗೋ ದ ಮೆಡಿಕಲ್ ಫಿಟ್ನೆಸ್ ಟೆಸ್ಟ್. ಸೊ after the selection decision and before the job offer, after the selection decision and before the job offer the is made, the candidate is required to
undergo the medical fitness test. Vaidakiya parikshege olagagu bekagiruvantadu. The job offer is given to the candidate being declared fit after the medical examination. So aa vyaktige yavaga job offer sigutte anta helidre avanu aarogyavagi iddane anta heli declare aada nantarave aa vyaktige job offer siguvantadu. After selection decision, before the job offer, the candidate is required to undergo the medical fitness test. The job offer is declared after the medical fitness test of the candidates. Next, job offer. Yenu job offer anta helidre, the next important steps in the selection process is the job offer. It is one of the important steps involved in the selection process is the job offer. Those applicants who have passed all the previous steps, which candidates are passed all previous steps, so yava vyaktigalu ಮೇಲ್ಕಂಡ ಎಲ್ಲ ಪರೀಕ್ಷೆಗಳಲ್ಲಿಯೂ ಕೂಡ ಉತ್ತೀರ್ಣರಾಗಿರ್ತಾರೋ ಆ ವ್ಯಕ್ತಿಗಳಿಗೆ ಮಾತ್ರ ಜಾಬ್ ಆಫರನ್ನು ಮಾಡುವಂಥದ್ದು ಥ್ರೂ ಲೆಟರ್ ಆಫ್ ಅಪಾಯಿಂಟ್ಮೆಂಟ್. ದ ನೆಕ್ಸ್ಟ್ ಸ್ಟೆಪ್ಸ್ ಇನ್ ದ ಸೆಲೆಕ್ಷನ್ ಪ್ರೋಸೆಸ್ ಈಸ್ ಜಾಬ್ ಆಫರ್ ಟು ದೋಸ್ ಅಪ್ಲಿಕೇಂಟ್ಸ್ ಹೂ ಹ್ಯಾವ್ ಪಾಸ್ಡ್ ಆಲ್ ದ previous process. The job offer is made through the letter of appointment. So job offer yavaga ek kiliyute anta helidre letter of appointment, so nimmanigene letters galanna kalisuvantaddu. So the job offer is made through the letter of appointment. In the letter lane informations irutte, the letter of appointment is contains the date by which the applicants must report on the duty. ಆಯ್ಕೆ ಆಗಿರುವಂತಹ ಅಭ್ಯರ್ಥಿಯು ಯಾವಾಗ ಕೆಲಸಕ್ಕೆ ವರದಿಯನ್ನು ಮಾಡಿಕೊಳ್ಳಬೇಕು, ಸೊ ದಿನಾಂಕವನ್ನು ಮೆನ್ಷನ್ ಮಾಡಿರ್ತಾರೆ ಜಾಬ್ ಆಫರಲ್ಲಿ. ಸೊ ಎಲ್ಲ ಹಂತಗಳನ್ನು ಪಾಸ್ ಆಗಿರುವಂತಹ ಅಭ್ಯರ್ಥಿಯು ಯಾವಾಗ ಯಾವ ದಿನ ಕೆಲಸಕ್ಕೆ ವರದಿಯನ್ನು ಮಾಡಿಕೊಳ್ಬೇಕು ಅನ್ನೋದು ಆ ಲೆಟರ್ ಆಫ್ ಅಪಾಯಿಂಟ್ಮೆಂಟಲ್ಲಿ ಕಂಟೈನ್ ಆಗಿರುವಂಥದ್ದು. ಸೊ ದ ಜಾಬ್ ಆಫರ್ ಈಸ್ ಮೇಡ್ ಥ್ರೂ ದ ಲೆಟರ್ ಆಫ್ ಅಪಾಯಿಂಟ್ಮೆಂಟ್. ದ ಲೆಟರ್ ಆಫ್ ಅಪಾಯಿಂಟ್ಮೆಂಟ್ ಕಂಟೈನ್ಸ್ ದ ಡೇಟ್ ಬೈ ವಿಚ್ ದ ಅಪ್ಲಿಕೆಂಟ್ಸ್ ರಿಪೋರ್ಟ್ ಆನ್ ದ ಡ್ಯೂಟಿ. ನೆಕ್ಸ್ಟ್ ಕಾಂಟ್ರಾಕ್ಟ್ ಆಫ್ ಎಂಪ್ಲಾಯ್ಮೆಂಟ್. ಏನು ಕಾಂಟ್ರಾಕ್ಟ್ ಆಫ್ ಎಂಪ್ಲಾಯ್ಮೆಂಟ್ ಅಂತ ಹೇಳಿದ್ರೆ, ಆಫ್ಟರ್ ದ ಜಾಬ್ ಆಫ್ after the job offer has made, the candidates accept the certain documents. The documents executed by the employer. So ಇಲ್ಲಿ job offer ಅನ್ನು ಪಡೆದುಕೊಂಡ ನಂತರ ಉದ್ಯೋಗಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಕಾಂಟ್ರಾಕ್ಟ್ಗಳನ್ನು ಮಾಡಬೇಕಾಗುತ್ತೆ. ಸೊ ಕೆಲವೊಂದು ಡಾಕ್ಯುಮೆಂಟ್ಸ್ಗಳಿಗೆ ಇಬ್ಬರು ವ್ಯಕ್ತಿಗಳು, ಸೊ ಕೆಲ ಉದ್ಯೋಗದಾತನು ಮತ್ತು ಉದ್ಯೋಗಿಯು ಇಬ್ಬರು ಕೂಡ ಕೆಲವೊಂದು ಕಾಂಟ್ರಾಕ್ಟ್ಗಳಿಗೆ ಸಹಿಯನ್ನು ಮಾಡಬೇಕಾಗುತ್ತೆ. ಸೊ ದ ಕಾಂಟ್ರಾಕ್ಟ್ ಆಫ್ ಎಂಪ್ಲಾಯ್ಮೆಂಟ್ ಈಸ್ ಡಿಫರ್ ಫ್ರಮ್ ಲೆವೆಲ್ಸ್ ಆಫ್ ದ ಜಾಬ್. ಸೊ ಪ್ರತಿಯೊಂದು ಲೆವೆಲ್ಸಲ್ಲೂ ಕೂಡ ಏನಾಗುತ್ತೆ, ಕಾಂಟ್ರಾಕ್ಟ್ ಆಫ್ ಎಂಪ್ಲಾಯ್ಮೆಂಟ್ ಈಸ್ ಡಿಫರ್ ಫ್ರಮ್ ಒನ್ ಜಾಬ್ಸ್ ಟು ಅನದರ್ ಜಾಬ್ಸ್. So after the job offer is made, candidate accept offer of certain documents. That documents are executed by the employer. The candidate, such document is a attestation form. Attestation form ಅಂತ ಹೇಳಿದ್ರೆ ಔಪಚಾರಿಕವಾಗಿ ಇರುವಂಥದ್ದು. ಫಾರ್ ಎಕ್ಸಾಂಪಲ್, ನಾವು ಕಾಲೇಜಿಗೆ ಯಾವುದಾದ್ರೂ ಅಪ್ಲಿಕೇಶನ್ ಫಾರ್ಮ್ಸ್ನ ಅಥವಾ ಯಾವುದಾದ್ರೊಂದು ಮಾರ್ಕ್ಸ್ಗಳನ್ನ ಕೇಳಬೇಕು ಅಂತ ಹೇಳಿದ್ರೆ ಅಟೆಸ್ಟೇಷನ್ಸ್ ಮಾಡಿಸ್ಕೊಂಬನ್ನಿ ಅಂತ ಹೇಳ್ತೀವಿ. ಏನಕ್ಕೆ ಅಟೆಸ್ಟೇಷನ್ಸ್ ಮಾಡಿಸಿದ್ರೆ ಏನಂತ, ಅಟೆಸ್ಟೇಷನ್ಸ್ ಫಾರ್ಮ್ಸ್ ವಿಲ್ ಬಿ ವ್ಯಾಲಿಡ್. ಅಟೆಸ್ಟೇಷನ್ ಫಾರ್ಮ್ಸ್ ವಿಲ್ ಬಿ ವ್ಯಾಲಿಡ್ ರೆಕಾರ್ಡ್ ಫಾರ್ ದ ಫ್ಯೂಚರ್ ರೆಫರೆನ್ಸಸ್. ಒಂದು ಔಪಚಾರಿಕ ಫಾರ್ಮ್ಸ್ ಆಗಿರುವಂಥದ್ದು. ಸೊ ಓವರಾಲ್ ಕಾಂಟ್ರಾಕ್ಟ್ ಆಫ್ ಎಂಪ್ಲಾಯ್ಮೆಂಟ್ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಕೆಲವೊಂದು ದಾಖಲಾಪತ್ರಗಳನ್ನು ಮ್ಯಾನೇಜರ್ಸ್ ಅಂತ ಹೇಳಿದ್ರೆ ಯಾರು ಉದ್ಯೋಗವನ್ನು ನೀಡ್ತಾ ಇರ್ತಾನೋ ಆ ವ್ಯಕ್ತಿಗಳು ಕೆಲವೊಂದು ದಾಖಲಾಪತ್ರಗಳನ್ನು
तयारी माडिकोंडु आ दाखला पत्रके इब्बरु व्यक्तिगळु कूड सहियन्न माडबेकागुत्ते उद्योगदातनु सही माडबेकागुत्ते मत्ते उद्योगी कूड सही माडबेकागुत्ते सो आ डॉक्युमेंट्स शुड बी अटेस्टेशन फॉर्म द आ फॉर्म गळु आ दाखला पत्रगळु औपचारिकवागि इरुवंतद्दु सो द कॉन्ट्रैक्ट आफ् एंप्लॉयमेंट विल वेरी अकॉर्डिंग टू द लेवल्स आफ् द जॉब सो कॉन्ट्रैक्ट आफ् एंप्लॉयमेंट इज डिफर्स फ्रम वन जॉब्स टू अनदर जॉब्स द कॉन्ट्रैक्ट आफ् एंप्लॉयमेंट प्रोवाइड सम इनफॉर्मेशन्स रिगार्डिंग द जॉब्स सो एंप्लॉयमेंट आफ् सॉरी कॉन्ट्रैक्ट आफ् एंप्लॉयमेंट अल्ली ಕೆಲವೊಂದು ಮಾಹಿತಿಗಳನ್ನು ಒಳಗೊಂಡಿರುತ್ತೆ ಈ ಕಾಂಟ್ರಾಕ್ಟ್ ಆಫ್ ಎಂಪ್ಲಾಯ್ಮೆಂಟ್ ಕೆಲವೊಂದು ಮಾಹಿತಿಗಳನ್ನು ಒಳಗೊಂಡಿರುತ್ತೆ ಸೊ ಯಾವ ಯಾವ ಮಾಹಿತಿಗಳನ್ನು ಒಳಗೊಂಡಿರುತ್ತೆ ಜಾಬ್ ಟೈಟಲ್ ಡ್ಯೂಟೀಸ್ ರೆಸ್ಪಾನ್ಸಿಬಿಲಿಟೀಸ್ ಡೇಟ್ ವೆನ್ ಕಂಟಿನ್ಯೂಯಸ್ ಎಂಪ್ಲಾಯ್ಮೆಂಟ್ ಸ್ಟಾರ್ಟ್ ದೆನ್ ಬೇಸಿಸ್ ಆಫ್ ಕ್ಯಾಲ್ಕುಲೇಟಿಂಗ್ ಸರ್ವಿಸಸ್ ರೇಟ್ಸ್ ಆಫ್ ಪೇ ಅಲೋವೆನ್ಸಸ್ ಅವರ್ ಆಫ್ ವರ್ಕ್ ಲೀವ್ ರೂಲ್ಸ್ ಸಿಕ್ನೆಸ್ grievances then procedures disciplinary then procedures work rules and terminations of the employment these are all contents included in the contract of employment so yav yav information irutte ondu job title irutte rules and regulations duties responsibilities hours of work continuous employment services then calculating services rate to pay allowances leave rules disciplinary sickness work rules and terminations of the employment so these are all informations included in the contract of employment so these are some steps involved in the selection process it's very very important for 8 marks so simple aagi innond sala helikortini ಪ್ರಿಲಿಮಿನರಿ ಸ್ಕ್ರೀನಿಂಗ್ ಅಂದರೆ ಏನು ಏನು ಅಪ್ಲಿಕೇಶನ್ಸ್ ಫಾರ್ಮ್ಸ್ಗಳು ಬರುತ್ತೋ ಆ ಅಪ್ಲಿಕೇಶನ್ ಫಾರ್ಮ್ಗಳು ಟೂ ಟೈಪ್ಸ್ ಆಗಿ ಡಿವೈಡ್ ಆಗುತ್ತೆ ಒಂದು ಎಲಿಜಿಬಲ್ ಅಪ್ಲಿಕೇಶನ್ ಫಾರ್ಮ್ಸ್ ಇನ್ನೊಂದು ಅನ್ಎಲಿಜಿಬಲ್ ಅಪ್ಲಿಕೇಶನ್ ಫಾರ್ಮ್ಸ್ ಸೊ ದ ಫಸ್ಟ್ ಸ್ಟೆಪ್ಸ್ ಪ್ರಿಲಿಮಿನರಿ ಸ್ಕ್ರೀನಿಂಗ್ ಈಸ್ ಹೆಲ್ಪ್ಸ್ ಟು ದ ಮ್ಯಾನೇಜರ್ಸ್ ಎಲಿಮಿನೇಟ್ ದ ಅನ್ಕ್ವಾಲಿಫೈಡ್ ಜಾಬ್ ಸೀಕರ್ಸ್ ಆನ್ ದ ಬೇಸಿಸ್ ಆಫ್ ವಾಟ್ ಆರ್ ದಿ ಇನ್ಫಾರ್ಮೇಶನ್ಸ್ ಪ್ರೊವೈಡೆಡ್ ಇನ್ ದ ಅಪ್ಲಿಕೇಶನ್ ಫಾರ್ಮ್ಸ್ ನೆಕ್ಸ್ಟ್ ಸೆಲೆಕ್ಷನ್ ಟೆಸ್ಟ್ ಟೆಸ್ಟ್ ಏನಕ್ಕೆ ಬೇಕು ಟು ನೋ ದ ಆರ್ ಟು ಮೆಜರ್ಸ್ ದ ಸರ್ಟೈನ್ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಆ್ಯನ್ ಇಂಡಿವಿಜುವಲ್ಸ್ ನೆಕ್ಸ್ಟ್ ಇಂಟೆಲಿಜೆನ್ಸ್ ಟೆಸ್ಟ್ ಇಟ್ ಈಸ್ ಹೆಲ್ಪ್ಸ್ ಟು ಯೂಸ್ ದ ಜಡ್ಜ್ ಮೆಂಟಲ್ ಎಬಿಲಿಟಿ ಆ್ಯಂಡ್ ಮೆಂಟಲ್ ಕೇಪಬಿಲಿಟಿ ಆಫ್ ಆ್ಯನ್ ಇಂಡಿವಿಜುವಲ್ಸ್ ಇನ್ ಆಪ್ಟಿಟ್ಯೂಡ್ ಟೆಸ್ಟ್ ಟು ನೋ ದ ಲರ್ನಿಂಗ್ ಸ್ಕಿಲ್ಸ್ ನ್ಯೂ ಲರ್ನಿಂಗ್ ಸ್ಕಿಲ್ಸ್ ಸೊ ಆ ವ್ಯಕ್ತಿ ಹೊಸದನ್ನು ಕಲಿಯೋದಕ್ಕೆ ಆ ವ್ಯಕ್ತಿಯಲ್ಲಿ ಸಾಮರ್ಥ್ಯ ಇದೆಯೇ ಅಂತೇಳಿ ತಿಳ್ಕೊಳ್ಳೋದಕ್ಕೆ ಆಪ್ಟಿಟ್ಯೂಡ್ ಟೆಸ್ಟನ್ನು ಮಾಡಬೇಕಾಗುತ್ತೆ ಇನ್ನು ಪರ್ಸ್ನಾಲಿಟಿ ಟೆಸ್ಟ್ ಸೊ ಪರ್ಸ್ನಾಲಿಟಿ ಟೆಸ್ಟ್ ಇಟ್ ಈಸ್ ವೆರಿ ಡಿಫಿಕಲ್ಟ್ ಟು ಡಿಸೈನ್ ಆ್ಯಂಡ್ ಇಂಪ್ಲಿಮೆಂಟ್ ಟು ನೋ ದ ಓವರ್ಆಲ್ ಪರ್ಸ್ನಾಲಿಟಿ ಆಫ್ ಆ್ಯನ್ ಇಂಡಿವಿಜುವಲ್ಸ್ ರಿಯಾಕ್ಷನ್ ಎಮೋಷನ್ಸ್ ವ್ಯಾಲ್ಯೂ ಸಿಸ್ಟಮ್ ಆ್ಯಂಡ್ ಮೆಚುರಿಟಿ ನೆಕ್ಸ್ಟ್ ಟ್ರೇಡ್ ಟೆಸ್ಟ್ ಟ್ರೇಡ್ ಟೆಸ್ಟ್ ಇಟ್ ಈಸ್ ಹೆಲ್ಪ್ಸ್ ಟು ಮೆಜರ್ಸ್ ದ existing skills of an individual next interest test so interest test it is helps to know the candidate likes and dislikes whether the candidate suitable for the job or not suitable for the job next interview andre enu interview is a formal meeting in persons in depth conversations between the two persons such as interviewer and interviewee interview and interviewer anta helidre one who asking the questions interviewee anta helidre one who answer the question next stress interview anta helidre yo the employee asking some irritating questions and uncomfortable questions to the candidate to know the reactions of the candidates next group interview here the answer the questions through the group of the people next direct interview nali the interviewer ask some questions regarding identity skills knowledge qualification and experience in the indirect interview you the interviewee express his view but interviewer listening the views so do not disturbing any disturb madodili yavade rite questions galanna kelodilla so interviewee yen express martano adanna careful agi listen maduvantaddu without any disturbing and without any asking the questions next references and background checks
सम अडीशनल इनफार्मेशन्स पड़कोळ्ळोके अथवा इनफार्मेशन्स वेरीफाई माडोदक्के अड्रेस आगिरबहुदु फोन नंबर आगिरबहुदु नेम आगिरबहुदु अथवा टेलीफोन नंबर आगिरबहुदु सो इदन्न पड़कोळ्ळोदक्के रेफरेन्सस् मत्ते बैकग्राउंड ग्राउंड्स अंत हेळि करेयुवंतद्दु इन्नु सेलेक्शन डिसिशन्स आफ्टर हू विच कैंडिडेट्स आर् पास्ड टेस्ट interview and references the managers should take final decisions about the selection next medical examinations after the selection decision before the job offer who are all passed all the previous steps or process the candidates is required to undergo the medical fitness test so being declared aadmelene job offer siguvantadu ina job offer en helute after medical examination it is let through the letter of appointment the next steps in the selection process is job offer those applicants who have passed all the process of selection job offer is made through the letter of appointment so the letter of appointment contains date by which the applicants रिपोर्ट आन द ड्यूटी यू केस जॉन आगे लेटर आफ् अपॉइंटमेंटली इन कॉन्ट्रैक्ट आफ् एंप्लॉयमेंट सो कॉन्ट्रैक्ट आफ् एंप्लॉयमेंट ऐन द कॉन्ट्रैक्ट आफ् एंप्लॉयमेंट इज डिफर फ्रम वन जॉब्स टू अनदर जॉब्स आफ्टर द जॉब ऑफर्स हैज़ टू मेड द कैंडिडेट एक्सेप्ट सम सर्टेन डॉक्यूमेंट्स द डॉक्यूमेंट्स आर एग्जीक्यूटेड बाय द employers both parties employer and applicants both parties sign on the some documents so the documents such should be attestation form attestation means will be valid record for the future references so yaveva informations irutte anta helidre contract of employment alli such as job title agirbodu duties agirbodu responsibilities agirbodu continuous employment services agirbodu then basis of calculating services agirbodu leave rules agirbodu working hours agirbodu athava rate of pay agirbodu next procedures agirbodu disciplinaries agirbodu next work rules agirbodu matte termination of employment agirbodu so ee ella informations galu contract of employment alli iruvantaddu so these are some important steps involved in the selection process okay in this class you learnt what are the steps involved in the staffing process in the next video I will be explain about the training and development. Thank you.